ಗಣೇಶ ಹಬ್ಬ ಕೂಡ ನಿಮ್ಮ ಊರಲ್ಲಿ ಕೂಡ ಹಬ್ಬ ಜೋರಾಗಿ ನಡೆಸ್ತೀರಾ ಅಂದಮೇಲೆ ಒಂದು ಸಾಂಗ್ ಬರಲೇಬೇಕಲ್ವಾ ಹೌದು ಖಂಡಿತ ಯಾವ ಹಾಡನ್ನ ಹಾಡ್ತೀರಾ ಈ ಗಣೇಶ ಹಬ್ಬಕ್ಕೆ ಹಾಂ ನಮ್ಮ ಸಿದ್ದಿಯರಲ್ಲಿ ತುಂಬಾ ವಿಶೇಷವಾದ ಹಾಡಿದು ನಾವು ಸ್ಟಾರ್ಟಿಂಗ್ ಗಣಪತಿ ತಂದಿಟ್ಟಾಗ ನಾವು ಇದನ್ನ ಹಾಡೇ ಹಾಡ್ತೀವಿ ಅದು ನಮಗೆ ಎನರ್ಜಿ ಕೊಡುತ್ತೆ ಮತ್ತೆ ನಮಗೆ ಮುಂದಿನ ಒಂದು ಭವಿಷ್ಯಕ್ಕೆ ನಮಗೆ ಒಂದು ನಾಂದಿ ಅದು ಸಾಮಾನ್ಯವಾಗಿ ಎಲ್ಲರೂ ಈ ಸಿದ್ದಿಗಳಲ್ಲಿ ಈ ಹಾಡನ್ನ ಹಾಡೇ ಹಾಡ್ತಾರೆ ಹಾಗಾದ್ರೆ ಇಲ್ಲೊಮ್ಮೆ ಹಾಡಲೇಬೇಕು ನೀವು ಖಂಡಿತ ಓಕೆ गणपत्यो ಹಾಡಿದ್ರಿ ನನಗೆ ಅರ್ಥ ಆಗಿಲ್ಲ ಗಣೇಶನ ಬಗ್ಗೆ ಅಂತ ಹೇಳಿದು ಅಂತ ಗೊತ್ತಾಯ್ತು ಜನತೆಗೋಸ್ಕರ ಇದರ ಅರ್ಥವನ್ನು ಹೇಳಿದ್ರೆ ಚೆನ್ನಾಗಿರುತ್ತೆ ಹಾ ಇವತ್ತು ತುಂಬಾ ವಿಶೇಷವಾದ ದಿನ ಗಣಪತಿ ಹಬ್ಬ ದೇವರು ಆಕ್ಚುಲಿ ಫಸ್ಟ್ ಇವಾಗ ಗಣಪತಿ ಬರೋದು ವರ್ಷಕ್ಕೆ ಅಲ್ಲಿಂದ ನಮ್ಮ ಹಬ್ಬಗಳು ಸ್ಟಾರ್ಟ್ ಆಗುತ್ತೆ ಆಮೇಲೆ ಅಲ್ಲಿ ಗಣಪತಿ ಬಂದಾಗ ಅವರ ಅಮ್ಮ ಅಂತ ಬಂದೆ ಫಸ್ಟ್ ಅಮ್ಮ ಬರ್ತಾಳೆ ಆಮೇಲೆ ಗಣಪತಿ ಬರ್ತಾಳೆ ನಮ್ಮಲ್ಲೂ ಕೂಡ ಫಸ್ಟ್ ದೊಡ್ಡ ಮಗಳು ಅವಳನ್ನ ಫಸ್ಟ್ ಮನೆಗೆ ಕರೀತಾರೆ ಈ ಟೈಮ್ ಅಲ್ಲಿ ಕರೆದ್ಬಿಟ್ಟು ಅವಳಿಗೆ ಅರ್ಶನ ಕುಂಕುಮ ಎಲ್ಲ ಹಚ್ಚಿ ಅವಳನ್ನ ಮನೆಗೆ ಬರ ಮಾಡ್ಕೊತಾರೆ ಅಂದ್ರೆ ನಾವೇ ಗೌರಿ ನಾವೇ ಗೌರಿಂತ್ರವೇ ಗೌರಿಯನ್ನ ಹಾ ನಮ್ಮಲ್ಲಿ ಏನಂತಂದ್ರೆ ನಾನು ದೊಡ್ಡ ಮಗಳು ನಾನೇ ಗೌರಿ ಇವಾಗ ಮನೆಗೆ ಹೋದಾಗ ನನ್ನನ್ನ ಕರೆದ್ಬಿಟ್ಟು ಅರ್ಶನ ಕುಂಕುಮ ಹಚ್ಚಿ ನನ್ನನ್ನ ಒಳಗಡೆ ಕರೆಸ್ಕೊಂತಾಳೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಹಬ್ಬ ಸೋ ಗೀತಾ ಅವರು ಎಷ್ಟು ದಿವಸ ಹಬ್ಬ ಇರುತ್ತೆ ಯಾಕಂದ್ರೆ ನಾನು ಕೇಳಲ್ಪಟ್ಟೆ ಗೀತಾ ಅವರು ತುಂಬಾ ಅಟ್ಯಾಚ್ಮೆಂಟ್ ಜಾಸ್ತಿ ಅಪ್ಪ ಅಮ್ಮ ಕುಟುಂಬ ನಿಮ್ಮ ಊರಂದ್ರೆ ತುಂಬಾ ಹತ್ರದಲ್ಲಿ ಇರ್ತೀರಾ ಅಂತ ನೀವು ಸೋ ನೀವು ಕಂಡಂಗೆ ನಿಮ್ಮ ಮನೆಯಲ್ಲಿ ಹಬ್ಬ ಹೇಗಿರುತ್ತೆ ಜೊತೆಗೆ ಸಂಪ್ರದಾಯ ಹೆಂಗಿರುತ್ತೆ ಅನ್ನುವಂತದ್ದು ನಾವೊಂದು 5 ದಿನ ಗಣೇಶನ ಇಡ್ತೀವಿ 5 ದಿನ ಪ್ರಾರಂಭದಿಂದನೇ ಶುರು ಆಗುತ್ತೆ ಗಣೇಶ ಒಂದು ವಾರ ಇದೆ ಅಂದಾಗ್ಲೇ ಅದರ ಸಂಭ್ರಮ ಶುರು ಆಗಿರುತ್ತೆ ಎಲ್ಲಿಂದ ಗಣೇಶನ ತರಣ ಯಾರನ್ನ ಕಾಂಟ್ಯಾಕ್ಟ್ ಮಾಡೋಣ ಅಂತ ಅಲ್ಲಿಂದನೇ ಹಬ್ಬದ ಸಂಭ್ರಮ ಶುರು ಆಗುತ್ತೆ ಏನೇನು ಸ್ವೀಟ್ ಮಾಡಬೇಕು ಚಿಕ್ಕಮ್ಮಂದ್ರು ಅಮ್ಮಂದ್ರು ಅಜ್ಜಿ ಮನೆಗೆ ಹೋಗಬೇಕು ಆಮೇಲೆ ಅದು ಪುಗ್ಗೆ ಅಂದ್ರೆ ಬಲೂನ್ ಎಷ್ಟು ತಗೊಳ್ಳಬೇಕು ಅಲ್ಲಿಂದನೇ ಶುರು ಆಗಿರುತ್ತೆ ಅಲ್ಲಿಂದ ಕೌಂಟಿಂಗ್ ಶುರು ಯಾರ್ಯಾರು ಬರ್ತಾರೆ ನನ್ನ ಅಣ್ಣಂದ್ರು ಯಾರು ಬರ್ತಾರೆ ತಂಗಿಯರು ಯಾರು ಬರ್ತಾರೆ ಏನು ಮಾಡಬೇಕು ಯಾವ ಡ್ಯಾನ್ಸ್ ಆಡಬೇಕು ಯಾವ ಹಾಡು ಬೇಕು ಅದೆಲ್ಲ ಅಲ್ಲಿಂದನೇ ಶುರು ಆಗುತ್ತೆ ಗೌರಿ ಹಬ್ಬಕ್ಕೆ ಇದು ಮಾವಿನ ಚೆಂಡೆಲ್ಲ ಕಟ್ಬಿಟ್ಟು ಅದಕ್ಕೆ ವಿಶೇಷವಾಗಿ ಗೌರಿ ಹೂಗಳನ್ನೆಲ್ಲ ತಂದು ಸಂಗ್ರಹ ಮಾಡುವಂಥದ್ದು ಕಾಡಲ್ಲಿರೋದು ಎಲ್ಲೆಲ್ಲೋ ಇರ್ತಾ ಇತ್ತು ಅದನ್ನೆಲ್ಲ ತಂದು ಸಂಗ್ರಹ ಮಾಡುವಂಥದ್ದು ಆಮೇಲೆ ಗಣೇಶನಿಗೆ ಇಷ್ಟ ಆಗಿರುವಂಥ ಹೂಗಳೆಲ್ಲ ಅವ್ರಿಗೆ ಯಾವ ಕಲರ್ ಇಷ್ಟ ಆ ಕಲರ್ನ ಹೂಗಳೆಲ್ಲ ಕಲೆಕ್ಟ್ ಮಾಡುವಂಥದ್ದು ಅವತ್ತಿಂದನೇ ನಡೆಯೋದು ಅಂದರೆ ಕಾಡಲ್ಲೆಲ್ಲ ಸುತ್ತಾಡಿ ಹೂವೆಲ್ಲ ಕಲೆಕ್ಟ್ ಮಾಡಬೇಕಿತ್ತಲ್ಲ ಅದು ಕಲೆಕ್ಟ್ ಮಾಡಿ ಮಾವಿನ ತೋರಣ ಮಾಡೋದು ಕಟ್ಟೋದು ಗಣೇಶನಿಗೆ ಮಂಟಪ ಕಟ್ಟೋದು ಆವಾಗೆಲ್ಲ ಭಾಳ ವಿಶೇಷವಾಗಿ ಏನೋ ಈ ಕಲರ್ಸ್ ಪೇಪರ್ಸು ಆ ಥರದ್ದೆಲ್ಲ ಇರ್ತಿರ್ಲಿಲ್ಲ ಅಲ್ಲ ಮಂಟಪಕ್ಕೆ ತೆಂಗಿನ ಗರಿಯಿಂದನೇ ಹೇಗೆ ಮಂಟಪವನ್ನು ಮಾಡ್ಬೋದು ಆಮೇಲೆ ಬಾಳೆ ಇದರಿಂದ ಗಿಡದಿಂದ ಹೇಗೆ ಮಾಡ್ಬೋದು ಅನ್ನೋದೊಂಥರ ಅದು ಬಹಳ ದೊಡ್ಡ ಸಂಭ್ರಮ